ಹಾಯ್ ಹಲೋ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾವಿದಿನ ಮನೆಯಲ್ಲೇ ಕೆಮ್ಮು ಕಫಗೆ ಮನೆ ಮದ್ದು ನೋಡೋಣ. ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡಾಕ್ಟ್ರಿ ತೋರಿಸ್ತೀವಿ, ಮಾತ್ರೆಗಳು ತಗೊಳ್ತೀವಿ, ಇಂಜೆಕ್ಷನ್ ತಗೊಳ್ತೀವಿ, ಆದ್ರೂ ಕೆಮ್ಮು ಕಫ ಮಾತ್ರ ಕಡಿಮೆ ಆಗಿರಲ್ಲ. ಸೊ ಕೆಮ್ಮು ಕಫ ಮಕ್ಕಳಿಗಂತೂ ಬಂದರೆ ತಡೆಯೋಕೆ ಆಗಲ್ಲ ಪಾಪ. ರಾತ್ರಿ ಡೇ ಕೆಮ್ತಾನೆ ಇರ್ತಾರೆ, ಎದೆ ನೋವು ಬರುತ್ತೆ, ಅಳ್ತಾರೆ, ಅದನ್ನ ನೋಡೋಕೆ ಆಗಲ್ಲ. ಆ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ಯಾಕೊಂದ್ಸಲ ಟ್ರೈ ಮಾಡಬಾರ್ದು. ಸಾಸಿವೆ ಎಣ್ಣೆ, ಈ ಸಾಸಿವೆ ಎಣ್ಣೆನ ಬಿಸಿ ಮಾಡಿ ಎದೆಗೆ ಬೆನ್ನಿಗೆ ಮಸಾಜ್ ಮಾಡಿದ್ರೆ ಕಫ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ಸು, ನಮಗೆ ಮನೆ ಮುಂದೆ ಅತಿ ಸುಲಭವಾಗಿ ಸಿಗುವಂಥ ವಸ್ತು ತುಳಸಿ ಎಲೆ. ತುಳಸಿ ಎಲೆನ 1 ಕಪ್ ಗ್ಲಾಸಿಗೆ 5 ರಿಂದ 6 ಎಲೆ ಹಾಕಿ ಬಿಸಿ ಮಾಡಿ ದಿನಕ್ಕೆ 2 ರಿಂದ 3 ಬಾರಿ ಕುಡಿಯೋದ್ರಿಂದ ಕಫ ಕೆಮ್ಮು ಕಡಿಮೆ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ಸು, ಅರಿಶಿಣನ 1 ಕಪ್ ಹಾಲ್ಗೆ ಅರಿಶಿಣ ಹಾಕಿ ದಿನ ಕುಡಿಯೋದ್ರಿಂದ ಕಫ ಕಡಿಮೆ ಆಗುತ್ತೆ. ಸೊ ಇದನ್ನ ನಾವು ಮನೆಯಲ್ಲೇ ಫಸ್ಟು ಟ್ರೈ ಮಾಡಿ, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಈ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೆಕ್ಸ್ಟ್ ಡಾಕ್ಟರ್ ಹತ್ರ ಹೋಗ್ಬೋದು ಅಲ್ವಾ. ಸಾವಿರಾರು ರೂಪಾಯಿ ಕೊಟ್ಟು ಅಲ್ಲಿ ಖರ್ಚು ಮಾಡಿ ಇಂಜೆಕ್ಷನ್ ತಗೊಂಡು ಮಾತ್ರೆ ತಗೊಂಡ್ರು ಕಡಿಮೆ ಆಗಲ್ಲ. ಸೊ ನಾವು ಈ ಟಿಪ್ಸ ಫಾಲೋ ಮಾಡಿಕೊಂಡು 1 ಟೈಮ್ ಮನೆಯಲ್ಲಿ ಟ್ರೈ ಮಾಡಿ. ಸೊ ಇದಕ್ಕಾಗಲಿಲ್ಲ, ಓಕೆ ಇದಕ್ಕಿನ್ನ ಕೆಮ್ಮು ಕಫ ಜಾಸ್ತಿ ಆಗ್ತಿದೆ ಅಂದಾಗ ನಾವು ಡಾಕ್ಟರ್ ಹತ್ರ ಹೋಗ್ಬೋದು. ಫಸ್ಟು ಮನೆಯಲ್ಲಿ ಸಿಗುವಂಥ ನೈಸರ್ಗಿಕವಾಗಿ ಸಿಗುವಂಥ ಮನೆ ಮದ್ದನ್ನ ನಾವು ಉಪಯೋಗಿಸ್ಬೇಕು, ಅದನ್ನ ಬಿಡಬಾರ್ದು. ಕೆಲವೊಮ್ಮೆ ಇದರಿಂದನೇ ಹುಷಾರಾಗ್ಬಿಡುತ್ತೆ, ಆಮೇಲೆ ಇದಕ್ಕೂ ಹುಷಾರಾಗಲಿಲ್ಲ ಅಂದಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ಬೋದು. ಸೊ ಈ ಟಿಪ್ಸು ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ಮಾಹಿತಿ ಇನ್ನೂ ಹೆಚ್ಚು ಜನಕ್ಕೆ ಉಪಯುಕ್ತವಾಗಲಿ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್.